ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನನ್ನ ಒಂದು ಹೊಸ ಕ್ಲಬ್ಬು ಕರ್ನಾಟಕ ಆಫ್ ರೋಡರ್ಸ್ ಅನ್ನೋ ಒಂದು ಕ್ಲಬ್ಬಿನ ಅಫಿಷಿಯಲ್ ರೈಡ್ ಆಗಿರುತ್ತೆ. ಇದು ಒನ್ ಆಫ್ ದ ಫಸ್ಟ್ ರೈಡ್ ಆಗಿರುತ್ತೆ. ಸೊ ಸುಮಾರು ವರ್ಷದಿಂದ ಅಂದ್ಕೊತಾ ಇದ್ದೆ ಈ ಥರ ಒಂದು ಕ್ಲಬ್ ಸ್ಟಾರ್ಟ್ ಮಾಡಬೇಕು ಅಂತ. ಅದರಲ್ಲಿ ಬರೀ ಆಫ್ ರೋಡ್ ರೈಡರ್ಸ್ ಇರಬೇಕು ಅಂತ ನಂಗೆ ಭಾಳ ಆಸೆ ಇತ್ತು. ಎಸ್, ಬುಲ್ಟಸ್ಕರ್ಸ್ ಕೂಡ ಇದೆ. ಬುಲ್ಟಸ್ಕರ್ಸ್ ಇವತ್ತಿಗೂ ನನ್ನ ಮಗು ಇದ್ದಂಗೆನೆ ನನಗದು. ಸೊ ಅದು ಮೊದಲನೇ ಮಗು, ಇದು ಎರಡನೇ ಮಗು, ಏನಂತೀರಾ? ಸೊ ಬುಲ್ಟಸ್ಕರ್ಸ್ನ 2013 ನಾವು ಫಾರ್ಮ್ ಮಾಡಿದ್ವಿ. ಆಮೇಲೆ 10 ವರ್ಷ, ಆಲ್ಮೋಸ್ಟ್ ಆಲ್ 10 ಇಯರ್ಸ್ ಆದಮೇಲೆ ಕರ್ನಾಟಕ ಆಫ್ ರೋಡರ್ಸ್ ಅಲ್ಲ ಸಾರಿ 9 ವರ್ಷ ಆದಮೇಲೆ ಕರ್ನಾಟಕ ಆಫ್ ರೋಡರ್ಸ್ ಅನ್ನೋ ಒಂದು ಆಫ್ ರೋಡ್ ಕ್ಲಬ್ನ ಸ್ಟಾರ್ಟ್ ಮಾಡಿದ್ದೀವಿ. ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀವಿ. ಸಕಲೇಶ್ಪುರದಲ್ಲಿರುವಂಥ ಪಟ್ಲ ಬೆಟ್ಟ ಹಾಗೂ ಕವಿ ಬೆಟ್ಟ, ಸೊ ಇದೆರಡನ್ನು ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಬೆಂಗಳೂರಲ್ಲಂತೂ ಮಳೆ ಬಂದಿಲ್ಲ, ಬಟ್ ಎಸ್, ಸಕಲೇಶ್ಪುರದಲ್ಲಿ ಸಖತ್ತಾಗಿ ಮಳೆ ಬಂದಿದೆ ನಿನ್ನೆ. ಇವತ್ತು ಕೂಡ ಬರೋಂಥ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಒನ್ ಆಫ್ ದ ಬ್ಯೂಟಿಫುಲ್ ಬ್ಯೂಟಿಫುಲ್ ರೈಡ್ ಆಗಿರುತ್ತೆ ಇದು, ಈ ವರ್ಷದ ಹೊಸ ರೈಡ್ ಆಗಿರುತ್ತೆ ಮಳೆಯಲ್ಲಿ. ಸೊ ಬನ್ನಿ ಸ್ನೇಹಿತರೆ, ಇನ್ನೇನು ತಡ, ಕೆಲವೇ ಹತ್ರಲ್ಲಿ ನಮ್ಮ ಹುಡುಗರೆಲ್ಲ ವೆಯ್ಟ್ ಮಾಡ್ತಾಯಿದ್ರೆ. ಅಲ್ಲಿಗೆ ಪಾರ್ಲಿಜಿ ಟೋಲ್ ಹತ್ರ ಹೋಗಿ ನೋಡುವ ಯಾರ್ಯಾರು ಬಂದಿದ್ದಾರೆ ಅಂತ, ಇನ್ಯಾರು ಬರ್ತಾರೆ ಅಂತ. ಅಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ನಿಂತ್ಕೊಳತ್ತೆ. ಸೊ ಇಲ್ಲಿ ಯಾವ ಕ್ಲಬ್ಬು ಜನ ಇಲ್ಲಿ ನಿಂತ್ಕೊಂಡಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ. ಸುಮಾರು ಜನ ಆಲ್ರೆಡಿ ಬಂದಿದ್ದಾರೆ. ಸೊ ನೋಡ್ಬೋದು ಸ್ನೇಹಿತರೆ, ಮ್ಯಾಂಬಾ ಇದೆ, ಹಿಮಾಲಯನ್ ಒಂದು, KTM 390 ADV ಒಂದು, ಹಾಗೂ ರ್ಯಾಲಿ ಪ್ರೋ ಟೈಗರ್ ಎಕ್ಸ್ಪಲ್ಸ್ ರ್ಯಾಲಿ, ಆಮೇಲೆ ನಮ್ಮ ಅಕ್ಷಯ್ ಇದು ಹಿಮಾಲಯನ್ನು, ಆಮೇಲೆ ಇಲ್ಲೂ ಒಂದು ಹಿಮಾಲಯನ್ ಇದೆ ಯಶಿಂದು, ಆಮೇಲೆ ನಮ್ಮ ಪ್ರಶಾಂತ್ ಅವರ ಎಕ್ಸ್ಪಲ್ಸ್ ಕೂಡ ಇದೆ. ಸೊ ಸ್ನೇಹಿತರೆ, ಇನ್ನೇನು ಕೆಲವೇ ಹತ್ರ ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಇನ್ನೂ ಇಬ್ಬರು ಸನ್ ಟೋಲ್ ಹತ್ರ ವೆಯ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ಅದರಲ್ಲಿ ರೈಟ್ ಸ್ಟಾರ್ಟ್ ಮಾಡಿ ಒಂದು ಒಳ್ಳೆ ಟ್ರಾವೆಲಿಂಗ್ ಮಾಡೋಣ. ಈ ನಮ್ಮ ತುಮಕೂರು ರಸ್ತೆಯಲ್ಲಿ ನಾವು ಯಾವಾಗೇ ಹೋದ್ರೂ ನಮ್ಮ ಬಾಸಿಗೆ ಒಂದು ಕೈ ಮುಗಿದಿಲ್ದಂಗಂತೂ ನಾವು ಹೋಗೋದೇ ಇಲ್ಲ. ಜೈ ಆಂಜನೇಯ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಇದೇ ಥರ ಒಳ್ಳೊಳ್ಳೆ ರೈಡ್ಸ್ ಮಾಡಿ ಸೇಫಾಗಿ ಎಲ್ಲರೂ ರೀಚ್ ಆಗೋಂಗೆ ಮಾಡಪ್ಪ. ಸೊ ಚೇತನ್ ಮತ್ತು ಸುಷ್ಮಾ ಅವ್ರು ಇಲ್ಲಿದ್ದಾರೆ. ಹಾಯ್ ಬ್ರೋ, ಆರಾಮಾ? ಹಾಯ್ ಸುಷ್ಮಾ. ಹಾಯ್. ಒಬ್ಬರೇ ಲೇಡಿ ರೈಡರ್? ನನಗೆ ಗೊತ್ತಾಗಿ ನಾನು ಪಿಲ್ಲಿಯನ್ ಅಂತ ಅಂದ್ಕೊಂಡೆ, ಬಟ್ ರೈಡ್ ಮಾಡ್ತಿದ್ದೀರಾ, ಗ್ರೇಟ್. ಬೋರ್ ಇಲ್ಲ ತಾನೇ? ಓಕೆ ಬನ್ನಿ, ಮತ್ತೆ ಲೆಟ್ ಸ್ಟಾರ್ಟ್. ಜಸ್ಟ್ ಆಕ್ಸಿಡೆಂಟ್ ಆದಂಗಿದೆ. ಯಪ್ಪ, ಯಾರೋ ಹಿಂದ್ಗಡೆಯಿಂದ ಬಂದು ಗೊತ್ತಿರೋದು, ಯಾರಿಗೇನಾಗಿಲ್ಲ ಅಂತ ಅನ್ಕೊಂತೀನಿ. ಓ, ಏನಾಗಿಲ್ಲ, ಮರಕ್ಕೆ ಹೋಗಿ ಕೂತ್ಬಿಟ್ಟಿಯಾರ. ಸೊ ಬ್ರೇಕ್ಫಾಸ್ಟ್ ಮುಗೀತು, ಇನ್ನೇನು ಎಕ್ಸಿಟ್ ಆಗಿ ಆಫ್ ರೋಡ್ ಮಾಡ್ಕೊಂಡ್ರು, ಟಾರ್ ರೋಡಿಗೆ ಹೋಗಿದ್ದಾಯ್ತು. ಓ, ಫುಲ್ ಚೆಕ್ಕಿಂಗ್ ಹಾಸನ್ ಎಂಟ್ರಿ ಆಗ್ತಿತ್ತಂಗೇನೆ, ಬೈಕರ್ಸ್ ಗೆ ನಡೆಯಲ್ಲ ಅನ್ಸತ್ತೆ ಅಲ್ವಣ. ಈ ತರ ಹಿಂಸೆ ಕೊಟ್ಟರೆ ಜನಗಳಿಗೆ ಯಾರು ಬರುತ್ತಾರೆ? ಹೋ, ಆಲ್ಮೋಸ್ಟ್ ಆಲ್ ಒಂದು 1/2 ಗಂಟೆ ಸ್ವಲ್ಪ ಇಲ್ಲೇ ಟೈಮ್ ವೇಸ್ಟ್ ಆಯಿತು. ವೇಸ್ಟ್ ಅಂತಲ್ಲ, ಸೊ ಇಲ್ಲಿ ನೋಡಿ ಕೈಯೆಲ್ಲ ಫುಲ್ಲು. ಮತ್ತೆ ಈ ಗಾಡೀಲಿ ಏನೋ ಕೆಲಸ ಬಂತು, ಅದಕ್ಕೆ ಗಾಡಿ ರೆಡಿ ಮಾಡ್ಕೊಂಡಿದ್ದಾಯ್ತು ಇವಾಗ. ಉಮ್ಲಿಂಗ್ಲದಲ್ಲಿ ಲಾಸ್ಟ್ ಇದಕ್ಕೆ ಆಪ್ರೇಷನ್ ಮಾಡಿದ್ದು, ಇವತ್ತು ಒಂದು ಮೈನರ್ ಆಪ್ರೇಷನ್ ಇತ್ತು, ಅದನ್ನು ರೆಡಿ ಮಾಡಿಕೊಟ್ವಿ. ಟೈಗರ್ ರ್ಯಾಲಿ ಪ್ರೋ ಅವ್ರ ಹತ್ರ ಫ್ಯೂಸ್ ಇದ್ದಿದ್ದಕ್ಕೆ ಆಯಿತು. ಸೊ ಓಕೆ, ಬನ್ನಿ ಬನ್ನಿ, ಫಸ್ಟ್ ಬ್ರೇಕ್ ಡೌನ್, ಬಟ್ ಇನ್ಫಾರ್ಮೇಟಿವ್ ಬ್ರೇಕ್ ಡೌನು. ಇನ್ನೇನೊಂದು 14 ಕಿಲೋಮೀಟರ್ ಇದೆ ಕೂಡ ರಸ್ತೆಗೆ. ಏನಂದರೆ ಲೆಫ್ಟು ರೈಟ್ ಎಲ್ಲಿ ನೋಡಿದ್ರೆ ಒಳ್ಳೊಳ್ಳೆ ಟ್ರೈಲ್ಸ್ಗಳು ಕಾಣಿಸ್ತಿದೆ. ಆಮೇಲೆ ಸ್ವಲ್ಪ ಹಿಂದೆ ಆನೆ ಲದ್ದಿ ಕಾಣಿಸ್ತಿದ್ರು. ಅಯ್ಯೋ, ಇಷ್ಟು ತಪ್ಪ ಹಾಕ್ಬಿಟ್ಟಿದೆ ರೋಡ್ ಮಧ್ಯದಲ್ಲೇನೆ. ಇಲ್ಲಿ ನೋಡಿ ಫುಲ್ ಹಿಂಗೆ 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 ಬೇಕಾದ್ರೆ ಹಿಂಗೆ ಹೋಗ್ಬಿಟ್ರೆ ಒಳ್ಳೊಳ್ಳೆ ಟ್ರೈಲ್ಸ್ಗಳಿದೆ, ಬಟ್ ಫಾರೆಸ್ಟ್ ಆಗಿರೋದ್ರಿಂದ ನಾವು ಒಳಗಡೆ ಹೋಗ್ತಾ ಇಲ್ಲ. ನಾವು ಹಂಚಿನ ಮನೆ ಹೋಮ್ ಸ್ಟೇಗೆ ಬಂದಿದ್ದಾಯ್ತು ಸ್ನೇಹಿತರೆ. ಸೊ ಇದೇ ಇವತ್ತು ನಮ್ಮ ಸ್ಟೇ ಆಗಿರುತ್ತೆ. ಓ, ಸೂಪರ್ ಆಗಿದೆ, ವಾಲಿಬಾಲ್ ಎಲ್ಲ ಇದೆ. ನಾನಂತೂ ನನ್ನ ಗಾಡಿಲಿ ಹಾಕ್ಬಿಡ್ತೀನಪ್ಪ. ಸೊ ಬಾಯ್ಸ್ ಎಲ್ಲರೂ ಬರ್ತಾ ಇದ್ದಾರೆ, ಪಾರ್ಕ್ ಮಾಡ್ಕೊತಿದ್ದಾರೆ. ಸೊ ಇವರೇ ಹೋಮ್ ಸ್ಟೇ ಓನರು. ಹಾಯ್ ಸರ್. ಇನ್ನೇನು ಕೆಲವೇ ಹತ್ರಲ್ಲಿ ಇವಾಗ ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಆಫ್ ರೋಡರ್ಸಿಗೆ ಮೊಟ್ಟ ಮೊದಲನೇ ಫೀಮೇಲ್ ರೈಡರ್ ಬಂದಿರೋದು, ಸುಷ್ಮಾ ಅಂತ ಇವ್ರ ಹೆಸರು. ಸೊ ಎಷ್ಟು ವರ್ಷದಿಂದ ರೈಡ್ ಮಾಡ್ತಾ ಇದ್ದೀರಾ? 6 ಮಂತ್ಸ್ ಅಷ್ಟೇ. ಆ್ಯಂಡ್ ನೀವು ಇವತ್ತು ಪಟ್ಲ ಬೆಟ್ಟ ಮಾಡ್ತಾ ಇದ್ದೀರಾ, ಗವಿ ಬೆಟ್ಟ ಮತ್ತೆ ಪಟ್ಲ. ಯು ಟ್ರೈಂಗ್ ದ ಬೆಸ್ಟ್, ಬನ್ನಿ ನಾವೆಲ್ಲ ಹೆಲ್ಪ್ ಮಾಡ್ತೀವಿ. ಸೊ ಸ್ನೇಹಿತರೆ, ನೀವು ಕೂಡ ನೋಡ್ಬೋದು ಈಗ ಅವ್ರು ಯಾವ ಥರ ಓಡಿಸ್ತಾರೆ ಅಂತ. ಬನ್ನಿ ಬನ್ನಿ, ಎಕ್ಸಿಟ್. ಸೊ ಇದೆಲ್ಲದಕ್ಕಿಂತ ಮೈನ್ ಅಂದರೆ ಇವತ್ತು ಹೈಲೈಟು ಟ್ರಾಂಪ್ ಟೈಗರ್ 900 ಇವತ್ತು ಹತ್ತತ್ತೆ ಪಟ್ಲ ಬೆಟ್ಟ ಮತ್ತು ಗವಿ ಬೆಟ್ಟ. ಬ್ರೋ, ಆಲ್ ದ ಬೆಸ್ಟ್ ಬ್ರೋ. ನಾವಿದ್ದೀವಿ, ತಲೆ ಕೆಡಿಸ್ಕೊಂಬಿಡಿ. ಕಮಾನ್ ಗೈಸ್, ಲೆಟ್ಸ್ ಗೋ.
ಸೊ ಇನ್ನೇನು ಇಲ್ಲಿಂದ ರೈಟ್ ಹೋದ್ರೇ ನಾವು ಆಫ್ ರೋಡಿಗೆ ಹೋಗ್ಬೋದು ಸ್ನೇಹಿತರೆ. ದಾರಿ ಬಂತು. ಸೊ ಆಲ್ರೆಡಿ ಆಲ್ರೆಡಿ ಲೆಟ್ಸ್ ಗೋ. ಓಕೆ ಬನ್ನಿ ಸ್ನೇಹಿತರೆ, ಇವಾಗ ಹೋಗುವ ಗವಿ ಬೆಟ್ಟ. ಸಕ್ಕದಾಗಿದೆ ಗುರು. ಮಳೆಗಾಲದಲ್ಲಿ ಬಂದಾಗ ಏನು ಸಕ್ಕದಾಗಿತ್ತು ಅಂದರೆ ಇಲ್ಲೆಲ್ಲ ಫುಲ್ ಚುಚ್ಕೊತಿತ್ತು. ಇವಾಗ ನೋಡಿ ಏನು ಆರಾಮಾಗಿ ಹತ್ತಿಸ್ಕೊಂಡು ಹೋಗ್ಬೋದು. ಸೊ ಫಾರ್ ಆಲ್ ಗೋಡ್. ಇಲ್ಲಿದೆ ಗುರು ಮಜಾ, ಸೂಪರ್ ಗುರು. ಸುಷ್ಮಾ ಇಸ್ ಗೋಯಿಂಗ್ ರಿಯಲಿ ಗುಡ್. ಹೇ ಧೂಳು ರೋಡೇ ಕಾಣಿಸ್ತಿಲ್ಲ ಗುರು. ಶೇಟ್. ಓಕೆ ಟೈಗರ್ ಕೂಡ ಸಕ್ಕದಾಗಿ ಹತ್ತಿಸ್ಕೊಂಡು ಹೋಗ್ತಿದ್ದಾರೆ. ಯಪ್ಪ ಧೂಳು ಅಂದರೆ ಧೂಳು. ವೆರಿ ಗುಡ್ ವೆರಿ ಗುಡ್. ಸುಷ್ಮಾ ಇಸ್ ಡೂಯಿಂಗ್ ರಿಯಲಿ ಗುಡ್. ಸಕ್ಕದಾಗಿ ಹೊಡಿತಿದ್ದಾರೆ ಗಾಡಿಯವರು. ಫಸ್ಟ್ ಟೈಮ್ ಆಫ್ ರೋಡ್ ಮಾಡ್ತಿರೋದು. ಇಷ್ಟು ಮಾಡಿಬಿಟ್ರೆ ಆರಾಮಾಗಿ ಹತ್ತಿಸ್ತಾರೆ ಅವ್ರು ಮೇಲ್ಗಡೆ ತನಕನೇ. ನೋಡಿ ಸೂಪರು. 6 ತಿಂಗಳು ಆಗಿದೆ ಗಾಡಿ ಓಡಿಸೋಕ್ಕೆ ಸ್ಟಾರ್ಟ್ ಮಾಡಿ. ಆಫ್ ರೋಡ್ ಜೀವನದಲ್ಲೇ ಫಸ್ಟ್ ಟೈಮು. ಏನಿಲ್ಲ ಸ್ವಲ್ಪ ನ್ಯಾಕು ಟಿಪ್ಸು ಕರೆಕ್ಟಾಗಿ ನಾಲೆಡ್ಜ್ ಇತ್ತು ಅಂತಂದರೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಸುಷ್ಮಾ 1 ನಿಮಿಷ ಸ್ಟಾಪ್ ಕೊಡಿ. ಸೊ ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ. ಬಾಯ್ಸ್ ಯಾರು ಕಣ್ಣು ತೆಗಿತಾ ಇಲ್ಲ. ಮಾನ್ಸೂನಲ್ಲಿ ಹೋಗಿರೋದು ವಿಡಿಯೋ ಇದೆ, ಆಲ್ರೆಡಿ ಹಾಕಿದ್ದೀನಿ ನನ್ನ ಚಾನಲಲ್ಲಿದೆ. ಸೊ ಪಟ್ಲಾ ಬೆಟ್ಟ 69 ವೆಂಡರ್ಲಸ್ ಅಂತ ನೀವು ಟೈಪ್ ಮಾಡಿದ್ರೆ ನನ್ನ ವಿಡಿಯೋ ಸಿಗತ್ತೆ ನಿಮಗೆ. ಸೊ ಇಲ್ಲೊಂದು ಸ್ವಲ್ಪ ಬೋಲ್ಡರ್ಸ್ ಇದೆ, ಬೋಲ್ಡರ್ ಮೇಲೆ ಹೋಗೋದೇ ಬೆಸ್ಟು. ಓ ನಾನು ತಗ್ಲಾಕೊಂಡೆ ಗುರು. ಇಲ್ಲ ಎಸ್ಕೇಪು. ಓಹೋ ಏನಂತೀರಾ. ಯಾಪ ಇಲ್ಲೆಲ್ಲ ವಾಟರ್ ಕ್ರಾಸಿಂಗ್ ಇರುತ್ತೆ. ಏನೋ ಗಾಡಿ ಅದು ಮುಚ್ಚ, ಏನೋ ಗಾಡಿ ಫುಲ್ ಬಣ್ಣಾಗಿದೆಯಲ್ಲ ಇಲ್ಲಿ ನೋಡಿದೆ. ಇವ್ನು ನೋಡಿಲ್ಲ ಮುಖ ಫುಲ್. ಅಯ್ಯಪ್ಪ ಇಲ್ಲೆಲ್ಲ ಒಂದು ಸ್ವಲ್ಪ ಫ್ಲ್ಯಾಟಾಗಿದೆ, ಆರಾಮಾಗಿ ಹೋಗ್ಬೋದು. ಇಲ್ಲೊಂದು ಕಡೆ ರೈಟ್ ತೊಗೊಂಡ್ಮೇಲೆ ಒಂದು ಕಡೆ ಇದೆ ಹಾವಳಿ, ಅಲ್ಲಿದೆ ಮಜಾ. ಆ್ಯಕ್ಚುಲಿ ಇಲ್ಲಿ ರೈಟ್ ತೊಗೊಂಡು ಹೋಗೋದಿದೆಯಲ್ಲ ಸಕ್ಕತ್ತಂದ್ರೆ ಸಕ್ಕತ್ತು ಟಫ್ ಆಗಿದೆ. ಈಗ ಇವರೆಲ್ಲ ಅದು ಹೆಂಗೆ ಹತ್ತಿಸ್ತಾರೋ ನೋಡೋಣ ಬನ್ನಿ. ನಾನು ಒಚ್ಚತಿ ಬಂದಾಗ ಇದು ಹಚ್ಚಕ್ಕಾಗಿಲ್ಲ, ಯಾಕೆಂದರೆ ಫುಲ್ಲು ಏನಂತಾರೆ ಸ್ಕಿಡ್ ಆಗ್ತಾಯಿತ್ತು. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ ಅಲ್ಲಿ ತನಕ ಕರ್ಕೊಂಡೋಗಿ ಎಲ್ಲರೂ ವಿಡಿಯೋ ಕ್ಯಾಪ್ಚರ್ ಮಾಡೋಣ ಬನ್ನಿ. ಯಾವ್ಯಾವ ಥರ ಹತ್ತಿಸ್ತಾರೆ ನೋಡೋಣ ಎಲ್ಲರೂ. ಇಲ್ಲಿ ಇದೆ ನೋಡ್ಗುರು ಆಫ್ ರೋಡ್. ABS ಯಾರು ತೆಗ್ದಿಲ್ವ ಇನ್ನ? ಫಸ್ಟ್ ತೆಗೀರಿ ಫಸ್ಟ್ ತೆಗೀರಿ. ಅಕ್ಷಯ್ ಹೆಲ್ಪ್ ಮಾಡಿ ಎಲ್ಲರಿಗೂ ABS ತೆಗಿಯಕ್ಕೆ. ಟೈಗರ್ ನೌ ದಿಸ್ ಇಸ್ ಅ ಚಾಲೆಂಜಿಂಗ್ ಫಾರ್ ಯು. ಇದು ಡೆಡ್ಲಿ ಇದೆ, ಇದಲ್ದಲ್ಲೇ ಪಕ್ಕದಲ್ಲಿ ಸ್ವಲ್ಪ ಆರಾಮಾಗಿ ಹೋಗೋದು ಇದೆ. ಸೊ ನಾನು ಒಂದ್ಸತಿ ಹೋಗಿ ರಿಕ್ಕಿ ಮಾಡ್ಕೊಂಡು ಬರ್ತೀನಿ. ಮಾಡ್ಲಾ ನಾನು ಹೋಗ್ತಾ ಇದ್ದೀನಿ. ಹೋ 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 ಲವ್ಲಿ. ಸಕ್ಕತ್ತಾಗಿದೆ ಗುರು ಇದು. ಯಾವ್ದೋ 450 ಎಂಎಲ್ ಏನು ಆಲ್ರೆಡಿ ಬಂದ್ಬಿಟ್ಟಿದೆ ಇಲ್ಲಿ. 09 ಮೈಸೂರು ಗಾಡಿ ಪರವಾಗಿಲ್ವೇ. K51 K01 ADV ಬಂದ್ಬಿಟ್ಟಿದೆ. ಇಲ್ಲಿಂದ ಮುಂದಕ್ಕೆ ಯಾರು ಹೋಗಿಲ್ಲ ಅನ್ಸತ್ತೆ. ಬಟ್ ಅದೇ ಮೇಲ್ಗಡೆ ಇನ್ನೇನು ಅಲ್ಲಿ ಟರ್ನ್ ಇದೆ ಗೊತ್ತಾ, ರೈಟ್ ಟರ್ನು, ಅಲ್ಲಿ ಲೂಸ್ ಸಾಯಿಲ್ ಆಗಿದೆ ಅದು, ಅಂದರೆ ಮಣ್ಣು ತುಂಬಿಸಿದ್ದಾರೆ. ಸೊ ಅಲ್ಲಿ ಕಚ್ಕೊಳೋ ಚಾನ್ಸಸ್ ಇದೆ. ಆದಷ್ಟು ಗಾಡಿನ ಲೆಫ್ಟ್ ಸೈಡಿಗೆ ಬಗ್ಸ್ಕೊಳ್ಳಿ, ಅಂದರೆ ರೈಟ್ ಸೈಡ್ ಪಾತಾಳ ಇರೋದ್ರಿಂದ ಲೆಫ್ಟ್ ಸೈಡಿಗೆ ಬಗ್ಸ್ಕೊಂಡ್ರೆ ಗಾಡಿ ಈ ಕಡೆಗೆ ಬಿದ್ದರೆ ಕಾಲು ಕೊಟ್ಕೊಂಡು ಹ್ಯಾಂಡಲ್ ಮಾಡ್ಬೋದು. ಓಕೆ ಸೊ ಅಕ್ಷಯ್ ಹತ್ತುತ್ತಾ ಇದ್ದಾನೆ. ಓಡಿ ಮಗ, ಆರಾಮಾಗಿ ಹತ್ತಿಸ್ತಾ ಅವನು. ಕೂಲ್ ಹುಡುಗ ಫುಲ್ ಟ್ರೈನ್ಡು. ಅವನ ಕ್ಲೋಸ್ ಫ್ರೆಂಡ್ ಅಕ್ಷಯ್ ಏನೋ ಯಶ್. ಕಮಾನ್ ಮಗ ಯಶ್, ಓಡಿ ಮಗ. ಅಷ್ಟೇ ಕ್ರೇಜಿ. ತುಂಬ ರೈಟಿಗೆ ಹೋಗಬಾರ್ದಾಗಿತ್ತು, ಆ ರೂಟ್ ಮೇಲೇ ಹತ್ತಿಸ್ಕೊಂಡು ಹೋಗೋದೇ ಒಳ್ಳೆಯದು. ನೋಡಿ ಅಲ್ಲಿ ಜಾರ್ಕೊಂಡ್ರು. ಓಕೆ ಓಕೆ ಸೊ ನಮ್ಮ KTM ADV ಹೋಗ್ತಾ ಇದ್ದಾರೆ. ಸೂಪರ್ ಗುರು. ನಮ್ಮ ಎಕ್ಸ್ಪಲ್ಸ್ ಹೋಗ್ತಾ ಇದ್ದಾರೆ ರ್ಯಾಲಿ ಎಡಿಷನ್. ಸೂಪರ್, ಅವ್ರು ನೋಡಿ ಕಲ್ಲ ಮೇಲೆಲ್ಲ ಹಚ್ಕೊಂಡು ಹೋಗ್ಬಿಟ್ರು, ಕ್ರೇಜಿ. ಓಕೆ ನಮ್ಮ ವೇಟ್ ಟ್ರೈನ್ ಹೋಗ್ತಾ ಇದ್ದಾರೆ. ವೇಟ್ ಟ್ರೈನ್ ಹಾಂ ಕೊಡಿ. ಓ ಲವ್ಲಿ ಲವ್ಲಿ ಲವ್ಲಿ.
ಏನ್ ಗುರು ಇವರು ಸಾಕತ್ ಗುರು ಹಚ್ಚೇ ಬಿಟ್ರು ಕ್ರೇಜಿ. ಹೋಗಿ ಬ್ರೋ ನೀವು ಹೊರಡ್ರಿ. ನಾನು ಟ್ರಾಮ್ ಟೈಗರ್ ಮತ್ತು ಸುಷ್ಮಾ ಅವರು ಬೇರೆ ಕಡೆಯಿಂದ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ ಯಾವ ಥರ ಅಂತ. ಸೊ ಈ ಒಂದು ಜಂಕ್ಷನ್ ಹತ್ರ ಹೋಗಿ ಹಿಂಗೆ ರೈಟ್ ತೊಗೊಂಬಿಟ್ರೆ ಆರಾಮಾಗಿ ಹೋಗ್ಬೋದು, ಆ ಥರ ಎಕ್ಸ್ಟ್ರೀಮ್ ಆಫ್ ರೋಡ್ ಏನಿಲ್ಲ ಇಲ್ಲಿ. ಸೊ ಇದು ನೋಡಿದ್ರಲ್ಲ ಆರಾಮಾಗಿ, ಜಸ್ಟ್ ಒಂದು ಸ್ವಲ್ಪ ಇನ್ಕ್ಲೈನ್ಸ್ ಇದೆ ಅಷ್ಟೇ, ಬಿಟ್ಟರೆ ಆ ಥರ ತೀರಾ ಭಯಾನಕ ಏನಂತಾರೆ ಇನ್ಕ್ಲೈನ್ಸ್ ಇಲ್ಲ ಅಲ್ಲ, ನೀರು ಹರಿತಾ ಇರುತ್ತೆ ಮಳೆಗಾಲದಲ್ಲಿ ಬಂದರೆ. ಓ ಗುರು ಇಲ್ಲೂ ಇದೆ ಸ್ವಲ್ಪ ಟಫ್ ಟೆರೇನ್ಸು. ಸೂಪರ್, ಕ್ಲಚ್ ಬಿಡಿ ಕ್ಲಚ್ ಬಿಡಿ, ಹಾಂ ಥ್ರೋಟಲ್ ಥ್ರೋಟಲ್. ಓಕೆ ಆರಾಮಾಗಿ ಉಸಿರಾಡಿ, ನಾವು ಅಲ್ಲಿ ಟೆಲ್ಲಿ ವಾಟ್ ಟು ಡೂ, ಅಲ್ಲಿ ಹೆಲ್ಪ್ ಯು ಔಟ್. ಟರ್ನ್ ದ ಹ್ಯಾಂಡಲ್ ಬಾರ್ ಟುವರ್ಡ್ಸ್ ರೈಟ್, ಹಿಂದಕ್ಕೆ ಬನ್ನಿ ಹಂಗೆ, ರೈಟಲ್ಲೇ ಇರಬೇಕು ಹ್ಯಾಂಡಲ್ ಬಾರು, ಹಿಂದಕ್ಕೆ ಬನ್ನಿ, ಹಾಂ ಹಿಂದಕ್ಕೆ ಬರಬೇಕು, ಕ್ಲಚ್ ಇಟ್ಕೊಳ್ಳಿ ಸ್ವಲ್ಪ, ಬನ್ನಿ ಬನ್ನಿ ಬನ್ನಿ, ನಿಧಾನ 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 ನಿಧಾನ, ಸಾಕು ಸಾಕು ಸಾಕು, ಟರ್ನ್ ಟುವರ್ಡ್ಸ್ ಲೆಫ್ಟ್. ಮೇನ್ ಕ್ಲಚ್ ನಿಮಗೆ ಇವಾಗ ಬ್ರೇಕು. ಸೊ ಇವಾಗ ಸ್ಟಾರ್ಟ್ ಮಾಡ್ಬಿಟ್ಟು ನಿಧಾನಕ್ಕೆ ಲೆಫ್ಟಿಗೆ ಬನ್ನಿ, ಈಗ ಪಾತ್ ಕಾಣಿಸ್ತಿದ್ದಿಲ್ಲ ಅಲ್ಲಿ, ಹಿಂಗೆ ಹಿಂಗೆ ಈ ಗುಂಡಿ ಇದೆಯಲ್ಲ ಗುಂಡಿಯಲ್ಲೇನೆ ಬನ್ನಿ, ನಿಧಾನಕ್ಕೆ ಬಿಡಿ ಆಕ್ಸಿಲೇಟ್ರ್ ನಿಧಾನಕ್ಕೆ ಬನ್ನಿ, ಹಂಗೆ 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 ಹಂಗೆ, ನೋ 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 ನೋ, ಟ್ರೈ ಪುಷಿಂಗ್ ಯೋರ್ ಸೆಲ್ಫ್ ಬೈ ದ ಲೆಗ್ ಆ್ಯಂಡ್ ಕಮ್ ಔಟ್, ಟ್ರೈ ಪುಷಿಂಗ್ ಔಟ್ ಯುವರ್ ಇನ್ನ ಲೆಗ್, ಕಾಲಲ್ಲಿ ಪುಷ್ ಮಾಡ್ಕೊಂಡು ಬರಕ್ಕೆ ನೋಡಿ, ಟ್ರೈ ಮಾಡಿ ಒಂದು ಸತಿ ಟ್ರೈ ಮಾಡಿ, ಹಾಂ ಬಿಡಿ ಕ್ಲಚ್ ಬಿಡ್ಬೇಕು, ಹಾಂ ಅದೇ ಸೈಮಲ್ ಟ್ರೈನ್ಸ್ ರೀ, ಎರಡು ಒಟ್ಟಿಗೆ ಆಗಬೇಕು, ಬಂದೇ ರೀ. ಒಂದು ನಿಮಿಷ, ಓಕೆ ಬಂದಾಯ್ತು ಆಚ ಕಡೆಗೆ, ನಾ ಹೇಳ್ತೀನಿ ಬಂದೇ ರೀ. ಓಕೆ ಗುಡ್, ಹೂ ಇಲ್ಲಿ ನೋಡಿ ನೀರಿದೆ ಇನ್ನು ಲೈಟಾಗೆ, ಬೆಟ್ಟದ ಮೇಲಿಂದ ನೀರು ಬರ್ತಾ ಇರತ್ತೆ. ಹಾಂ ಬಾ ಸುಸ್ತಾಗೋಯ್ತು ಗುರು, ನೀರು ಬೇಕು. ವಾವ್ ಟೈಗರ್ ಸಕದಾಗ ಹತ್ಕೊಂಬಂತು ಗುರು, ಓಹ್ ಸಕದಾಗಿದೆ ಗುರು, ತಣ್ಣಗಾಯ್ತು ಇವಾಗ ಇಲ್ಲಿ, ನಾನು ಹಿಂಗೆ ಹೋಗೋಣ. ಬಟ್ ನಿಜಕ್ಕೂ ಗ್ರೇಟು ಸುಷ್ಮಾ, ಹೋಯ್ ಕಳ್ಳ ಎದುರಿಸ್ಬಿಟ್ಟು ಹೋಗ್ತಾ ಇದೆ ಕಳೀಲು. ಓ ಸೂಪರ್, ಓ ರ್ಯಾಲಿ ಸಿಗಾಕೊಂತು ಗುರು, ರ್ಯಾಲಿ ಸಿಗಾಕೊಂತು, ಕ್ಲಚ್ ಬಿಡ್ಬೇಕು ಫುಲ್ಲು, ಕ್ಲಚ್ ಬಿಡಿ ಕ್ಲಚ್ ಬಿಡಿ ಕ್ಲಚ್ ಬಿಡಿ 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 ಬಿಡಿ, ಏ ದಟ್ಸ್ ಆಲ್. ಸೊ ಹೌ ವಾಸ್ ಇಟ್? ಸೊ 1:10 ರೇಟಿಂಗ್, ಹಾಂ ಆರ್ ಯು ಶ್ಯೂರ್? ಹಾಂ ಆಫ್ಟರ್ ಸಮ್ ಡೇಸ್. ಸೂಪರ್. ಸೊ ಇವಾಗ ಈ ಕಡೆ ಹೋಗೋದು ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಇದೆ, ಇದು ನಾನು ಹಿಂಗೆ ಹೋಗ್ತೀನಿ ಸಿ, ಇದು ಬೆಟ್ಟ ಇಲ್ಲಿ ನೋಡಿ ಸೈಡಿಂದ ಬರ್ತೀರ ಅಷ್ಟೇ, ಯು ಕಮ್ ಬೈ ದಿಸ್ ವೇ ಐ ವಿಲ್ ಗೋ ಬೈ ದಿಸ್ ವೇ. ಫುಲ್ ಹಂಪಿದು ಹೆಂಗಿದೆ ಗೊತ್ತಾ ಇಲ್ಲಿ ನೋಡಿ, ಜುಂಬಲಿಕ್ಕ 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 ನೋಡಿ, ಅಯ್ಯಪ್ಪ ಅಯ್ಯೋ ಅಯ್ಯಯ್ಯೋ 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 ಅಯ್ಯೋ ಅಯ್ಯೋ, ನಮ್ಮ ಹುಡುಗರು ಇಲ್ಲಿ ಎಲ್ಲಿದ್ದಾರೆ ಅಂತ ನೋಡ್ಬೋದು ನಾವು ಇವಾಗ.
ಎಲ್ಲಿದ್ದಾರೆ? ಓಕೆ, ಇವ್ರು ಆ ಕಡೆ ಬಂದರು. ಸೂಪರ್. ಇವಾಗ ಅವ್ರು ಆ ಕಡೆಯಿಂದ ಬರ್ತಾ ಇದ್ದಾರೆ, ನಾನು ಇನ್ನೊಂದು ಬೆಟ್ಟ ಹತ್ತಾ ಇದ್ದೀನಿ. ಹಾ, ಎಷ್ಟು ತ್ರೋಟಲ್ ಕೊಟ್ಟರು ಹೋಗಲ್ಲ ಗುರು ಗಾಡಿ. ಹಾಂ, ಏನು ವ್ಯೂ ಪಾಯಿಂಟ್ ಇದೆ ಅಂದರೆ ಇಲ್ಲಿ, ಓ ಮೈ ಗಾಡ್, ಏನಂತೀರಾ ನೋಡಿ. ಹೆಂಗಿದೆ ವ್ಯೂ ಪಾಯಿಂಟು? ದಟ್ ಎಕ್ಸ್ಪ್ರೆಷನ್ ವಾಸ್ ಗುಡ್. ಕಮ್ ಆನ್ ಕಮ್ ಆನ್ ಟೈಗರ್, ಕಮ್ ಯರ್. ಹೇಗಿದೆ ವ್ಯೂ ಪಾಯಿಂಟು? ಹಾಂ, ಹೇಗಿದೆ ವ್ಯೂ ಪಾಯಿಂಟು? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಜಿಪ್ಸಿ ಹತ್ಕೊಂಡ್ಬರ್ತಾ ಇದ್ದಾರೆ ದೀಪು. ವಾರೆ ವಾ, ಇವ್ರಿಗಂತೂ ಡೈಲಿ ಹವ್ಯಾಸ ಇದು. ಇಲ್ಲಿ ನೋಡಿ, ಸಗದಾಗಿದೆ ಒಂದು ನಾಯಿ. ಏನು ಹೆಸರು ಸರ್? ಬಂಟಿ. ಕಚ್ತಾನಾ ಬಂಟಿ? ಏ ಬಂಟಿ, ಹಾಯ್. ಹಲೋ, ಹಾಯ್. ನೀನು ನೋಡಿದ್ರೆ ಭಯ ಆಗತ್ತೆ ಕಣ. ಏನೇ ಹೇಳು. ಸದ್ಯ ನೀರು ಸಿಕ್ತು. ನೀರು ಸೋಡಾನ ಇದು? ಅಲ್ಲಿ ಅಲ್ಲಿ ಇಲ್ಲ, ಹುಡುಗರು ಇದಾರೆ ಬಿಡಿ. ಓ ಮೈ ಗಾಡ್, ಇಟ್ಸ್ ಅ ಬಾವಿ ಐತೆ. ಮಂಜು ಮೇಲೆ ಬಾಯಿಸ್ತಾರೆ, ಒಳಗಡೆ ಬಿದ್ದರೆ ಇಲ್ಲಿ ಒಬ್ಬ ನರಪಿಳ್ಳೆ ಮನುಷ್ಯನೂ ಇಲ್ಲ. ಇಲ್ಲಿ ಬಂದು ಯಾರು ಎತ್ಕೊಂಡು ಹೋಗ್ತಾರೆ, ಕೂಗಿದ್ರು ಯಾರು ಬರಲ್ಲ, ದೇವರನ್ನೇ ಯಾರಿಗೂ ಬರಲ್ಲ. ಅಪ್ಪಿತಪ್ಪಿ ಏನಾರ ಗಾಡಿ ಗಿಡಿ ಬಿಟ್ಬಿಟ್ಟು ಬಂದು ನಡ್ಕೊಂಬಂದು ಸುಮ್ಮನೆ ಇಲ್ಲಿ ಬಂದು ಇದ್ರೊಳಗಡೆ ಬಿದ್ದುಬಿಟ್ರೆ ಯಪ್ಪ, ಅಷ್ಟೇ ಗತಿ. ಸೂಪರ್ ಆಗಿದೆ ಗುರು ಜಾಗ. ವಾಪಸ್ ಒಬ್ರು ಬಂದಣ, ಯಾಕೆ ಬೇಕು ಅಲ್ವಾ, ಒಬ್ಬೊಬ್ಬರೇ ಬರೋದು ತಪ್ಪು. ಇವ್ರು ಸಿಗ್ತಾ ಇಲ್ಲ ಎಲ್ಲೂ. ಎಲ್ಲಿ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿದ್ದಾರೆ ಅವರು. ಸ್ನೇಹಿತರೆ, ಮಳೆ ಬರ್ತದೆ ನೋಡಿ. ಅಂತೂ ಇಂತೂ ಮಳೆ ಭಾಗ್ಯ ನಮಗೆ ಸಿಕ್ಕಿದೆ ನೋಡಿ. ಹನಿಗಳು, ಕ್ಯಾಮ್ರಾ ತೆಗೆದ ತಕ್ಷಣ ಹನಿಗಳು ಬೀಳ್ತಾ ಇಲ್ಲ. ಥೂ, ಎಂಥ ಟೈಮ್ ಇರು ನಮ್ಮದು. ನೋಡಿ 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 ನೋಡಿ, ಬೀಳ್ತಾ ಇದೆ ನೋಡಿ. ನೋಡಿದ್ರಾ?